ಎಷ್ಟು ತಣ್ಣಗೈತೆ ನೋಡ. ಅದೇ ನೋಡು ಬಿಸಿನೇ ಇಲ್ಲ, ತಣ್ಣಗೈತೆ. ಒಟ್ಟು ನೀನು ಹೇಳ್ದಂಗೆ ನಮ್ಮವ್ರು ತಪ್ಪು ಮಾಡವ್ರೆ. ನಾನು ಅವಾಗಲೂ ಹೇಳಿದೆ, ಬೇಡ ಅಂದರೆ ಕೇಳಲಿಲ್ಲ ಅವರು. ಸಿಮೆಂಟ್ ಹಾಕ್ಕೊಂಡು ಬಿಡ್ಬೋದಾಗಿತ್ತು. ನಾನು ಹೇಳಿದ್ದೆ, ಈ ಸೈಡ್ಗೆ ಎರಡು, ಈ ಸೈಡ್ಗೆ ಎರಡು, 2 ಸೀಟು. ಹಾಂ ಅಷ್ಟೇ, ಡಬಲ್ ಸೀಟು. ಇದಕ್ಕೆ ಸ್ವಲ್ಪ ಖರ್ಚಾಗಿರ್ತದಲ್ಲ ಇದು. ಅದೇ ಕಂಬಿನ ಇವರೇ ಮಾಡಿಸ್ಕೊಂಡಿರೋದು ಓನು. ಈ ತಗೊಂಡು ಬಂದು ರಾಡ್ಗಳು ಇವರೇ ಮಾಡ್ಕೊಂಡಿರೋದು. ಇಲ್ಲ ಸ್ವಲ್ಪ ಮಾಡಿಸ್ಕೊಂಡಿರೋದು. ಇದು ಫಸ್ಟು ಚಂದ್ರಂಕಿ ಶೆಡ್ ಅಂತೆ. ಚಂದ್ರಂಕಿ ಶೆಡ್ಡಿನ ಇದು ಮಾಡಾಕಿ ಕುರಿ ಮಾಡ್ಕೊಂಡು ಕೆಳಗೆ ಬಿಟ್ಟಿರೋ ಮೇಲೆ ಮಾತ್ರನೇ ಇರೋದು ಇದು. ಇದು ಅಲ್ಲ, ಮೇಲೆ ಮಾತ್ರ ಇದ್ರ ಮೇಲೆ ಕೂತಿರೋದು. ಏನು ಶೇಕ್ ಕೂಡ ಆಗಲ್ಲ. ಸಪೋರ್ಟ್ ಎಲ್ಲಿ 1 2 3 4 5 6 7 ಆಗಲೇ ಎಷ್ಟಿರ್ಬೋದು ಇದು? 25 ಅಡಿ ಅಂತೆ. 25 ಉದ್ದ ಇದು 46 ಅಡಿ. ಇದು ಬರೀ ಬೆಡ್ ಹಾಕಿರೋದು. ಇದು ಬೆಡ್ ಹಾಕಿರೋದು 46 ಇದೆಯಾ? 46 ಅಡಿ ಅಂತೆ. ಆ ಕಡೆ 53, ಈ ಕಡೆ 53. ಅಗಲ 25, ಉದ್ದ 45. 45 ಹಾಕೊಂಡ್ರ ಇಷ್ಟೆಲ್ಲ ಎಲ್ಸ ಮಾಡಿದ್ರಕ್ಕ ನೀವ? ಸಣ್ಣಗೆ ಇರ್ತದೆ. ಕಾಶಿ ಹುಳ್ಳು ಏನು ಉಳ್ಳಕ್ಕದ?